ಯಾವತ್ತಾದರೂ ಒಂದು ಮೀಟಿಂಗ್ ರೂಮ್ಗೆ ಹೋದಾಗ ಯಾರಾದರೂ ಸುಮ್ಮನೆ ನಕಲಿ ಕಾನ್ಫಿಡೆನ್ಸ್ ಪ್ರದರ್ಶಿಸ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದೆಯಾ? ಅವ್ರು ಎಷ್ಟೇ ಜೋರಾಗಿ ಮಾತಾಡಲಿ ಒಳಗೊಂದು ಅಳುಕು ಇರುತ್ತಲ್ವ. ಇಂಥ ಒಂದು ಚೆಕ್ ಅಥವಾ ಪರೀಕ್ಷೆ 5,000 ವರ್ಷಗಳ ಹಿಂದೆಯೇ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ನಡೆದಿತ್ತು. ಇದು ಕೇವಲ ಒಂದು ಯುದ್ಧವಲ್ಲ, ಇದೊಂದು ಮಾನಸಿಕ ಸಮರ ಅಥವಾ ಸೈಕಲಾಜಿಕಲ್ ವಾರ್. ಇದರ ರಹಸ್ಯ ಸ್ವಾಮಿ ರಾಮಾನುಜರ ಗೀತಾ ಭಾಷ್ಯದಲ್ಲಿದೆ. ಯುದ್ಧ ಶುರುವಾಗುವ ಮುನ್ನ ಭೀಷ್ಮ ಪಿತಾಮಹರು ಶಂಖವನ್ನು ಊದ್ತಾರೆ. ಕೂಡಲೇ ಕೌರವರ ಕಡೆಯಿಂದ ಭಾರೀ ಸದ್ದು, ನಗಾರಿ, ಕಹಳೆ, ಡೋಲು ಎಲ್ಲವೂ ಏಕಕಾಲಕ್ಕೆ ಮೊಳಗುತ್ತವೆ. ಇದು ನೋಡೋಕ್ಕೆ ಬಹಳ ಭವ್ಯವಾಗಿ ಕಂಡರೂ ಸ್ವಾಮಿ ರಾಮಾನುಜರು ಒಂದು ಮುಖ್ಯವಾದ ವಿಷಯವನ್ನು ತೋರಿಸ್ತಾರೆ. ಇದು ಕೌರವರ ಭಯದ ಸಂಕೇತ. ನಿಮ್ಮಲ್ಲಿ ಅತೃಪ್ತಿ ಅಥವಾ ಭಯವಿದ್ದಾಗ ಮಾತ್ರ ಅದನ್ನು ಮರೆಮಾಚೋದಕ್ಕೆ ನೀವು ಹೆಚ್ಚು ಸದ್ದು ಮಾಡ್ತೀರ. ಅದು ತಂತ್ರವಲ್ಲ, ಕೇವಲ ಒಂದು ಗೊಂದಲ ಅಷ್ಟೇ. ಈಗ ಪಾಂಡವರ ಕಡೆ ನೋಡಿ, ಅವರಲ್ಲಿ ಯಾವುದೇ ಆತಂಕವಿಲ್ಲ. ಮೊದಲು ಶ್ರೀಕೃಷ್ಣ ಶಂಖವನ್ನು ಊದ್ತಾರೆ, ನಂತರ ಅರ್ಜುನ, ಆಮೇಲೆ ಉಳಿದವರು ಒಂದರ ನಂತರ ಒಂದು ವ್ಯವಸ್ಥಿತವಾಗಿ. ಅದು ಶಬ್ದವಲ್ಲ, ಅದೊಂದು ಸಿಂಫನಿ ಅಥವಾ ಸಂಗೀತ. ಆ ಶಕ್ತಿಯು ಎಷ್ಟಿತ್ತು ಅಂತ ಅಂದರೆ ಆ ಶಂಖನಾದ ಕೌರವರ ಎದೆಯನ್ನು ಸೀಳುವಷ್ಟು ಭಯಾನಕವಾಗಿತ್ತು ಅಂತ ಗೀತೆನೇ ಹೇಳುತ್ತೆ. ಜೋರಾಗಿ ಕೂಗೋದಕ್ಕೂ ದೃಢವಾಗಿರೋದಕ್ಕೂ ಇರುವ ವ್ಯತ್ಯಾಸ ಇದೇನೆ. ಸ್ವಾಮಿ ರಾಮಾನುಜರು ಮತ್ತು ಸ್ವಾಮಿ ವೇದಾಂತ ದೇಶಿಕರು ತಿಳಿಸುವಂತೆ ನಿಮ್ಮೊಂದಿಗೆ ದೈವತ್ವವಿದ್ದಾಗ ನೀವು ಕೂಗುವ ಅವಶ್ಯಕತೆ ಇಲ್ಲ. ನಿಮ್ಮ ಆತ್ಮವಿಶ್ವಾಸ ಬರುವುದು ಒಳಗಿನಿಂದ, ಹೊರಗಿನ ಸದ್ದಿನಿಂದಲ್ಲ. ಯಾವುದೇ ಕೆಲಸದಲ್ಲೂ ನಿಮಗೆ ಒಳಗಿನ ದೃಢತೆ ಇದ್ದರೆ ಅರ್ಧ ಕೆಲಸ ಅಲ್ಲಿ ಆಗೇ ಹೋಯಿತು. ಆದ್ದರಿಂದ ಮುಂದಿನ ಬಾರಿ ನಿಮ್ಮ ಬದುಕಿನ ಕುರುಕ್ಷೇತ್ರದಲ್ಲಿ ನೀವು ನಿಂತಾಗ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನೀವು ಬರೀ ಸದ್ದು ಮಾಡ್ತಾ ಇದ್ದೀರಾ ಅಥವಾ ನಿಜವಾದ ಪ್ರಭಾವ ಬೀರ್ತಾ ಇದ್ದೀರಾ? ಕಾನ್ಫಿಡೆನ್ಸ್ ಅಂದರೆ ಜೋರಾಗಿ ಕೂಗೋದಲ್ಲ, ನಿಮ್ಮ ಹಿಂದೆ ಯಾರಿದ್ದಾರೆಂಬ ಅರಿವು ನಿಮ್ಮಲ್ಲಿದ್ದರೆ ಅದೇ ನಿಜವಾದ ಶಕ್ತಿ. ಜಯ ಗರುಡ ಸುಪರ್ಣ.